ಕಂಡೀಷನ್ ತುಂಬಾ ಸೀರಿಯಸ್ ಆಗಿದೆ. ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ. ಎನಿವೇ ವಿಲ್ ವೇಟ್ ಅಂಡ್ ಸಿ. ಒಬ್ಬ ಇರೋದೇ ನಿಜ, ಆದ್ರೆ ಅವನ ಪ್ರತಿರೂಪನೇ ನೀವಮ್ಮ, ಅವನ ಪ್ರತಿರೂಪನೇ ನೀವಮ್ಮ. ಯೂನಿಫಾರ್ಮ್ ಹಾಕೊಂಡು ಹೇಗಿರ್ಬೇಕು ಅಂತ, ಹುಲಿ ಹಾಗೆ ಹೊಂಚಾಕ್ಬೇಕು, ಸಿಂಹದ ಹಾಗೆ ಬೇಟೆ ಆಡ್ಬೇಕು, ಗುರಿ ಇಡೋದ್ರಲ್ಲಿ ಅರ್ಜುನನ್ ಹಾಗಿರ್ಬೇಕು. ಯೂನಿಫಾರ್ಮ್ ಹಾಕೊಂಡು ಬಂದ್ರೆ ಎಂಥ ಕೊಲೆಗಾರನಾಗ್ಲಿ ಹೆದ್ರಿ ಹುಯ್ಕೋಬೇಕು, ಆಗ್ಲೇ ಪೊಲೀಸ್ ಆಫೀಸರ್ ಅಂತ್ಕೊಳ್ಳೋದು. ಗೆಟ್ ಅಪ್. ನನ್ ಚಿನ್ನ ಪಾಪುಗೆ ಜೋಜೋ ಮಾಡ್ತಾ ಇದೀನ ಆಂಟಿ. ಹೌದಾ ಅಮ್ಮ, ಮಲ್ಕೊಂಡ್ ಬಿಟ್ಟಿದ್ದಾನೆ. ನಿಂಗೇನ್ ತಂದಿದ್ದೀನಿ ನೋಡು ಪಾಪು. ನೆನ್ನೆ ನಿನ್ ಸ್ಕೂಲ್ ಹೋಗಿದ್ದೆ. ಓ, ನೆನ್ನೆ ಸ್ಕೂಲಲ್ಲಿ ಆಟ ಆಡಿ ಆಡಿ ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ ಆಂಟಿ. ನಿನ್ನ ಬಾಯಲ್ಲಿ ಆ ಮಾತ್ ಬರಬಾರ್ದು. ನಮ್ಮ ಮಮ್ಮಿ ನೋಡ್ಬೇಕು. ಅಮ್ಮ ನೋಡ್ಬೇಕು ಆಂಟಿ? ನಾನ್ ನೋಡ್ಲೇಬೇಕು. ನಾನ್ ನಿನ್ನೆ ನಿನ್ ಕತೆ ಹೇಳ್ತಿರ್ಲಿಲ್ವಾ? ಹೌದು. ಅರ್ಧ ತನೇ ಹೇಳಿದ್ದು. ಹೌದು. ಪೂರ್ತಿ ಕೇಳಲ್ಲ? ಕೇಳ್ತೀನಿ. ಸರಿಯಾ ಕೂತ್ಕೊ. ಕೊನೆಗೇನಾಯ್ತು ಗೊತ್ತಾ? ಕಾನ್ಸ್ಟೇಬಲ್, ಇವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಿ.
ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಗಾಂಜಾ ಅಫೀಮ್ನ ಸೀಸ್ ಮಾಡಿದಾಳೆ ಅಂತ ಹೇಳಕ್ ಬಂದಿದ್ದೀಯಲ್ಲ, ನಾಚಾಗೋದಿಲ್ಲ ನಿನಗೆ? ನೀನು DSP ಆಗೋದಕ್ಕೆ ನಾಲಾಯಕು, ಎಲ್ಲಾದ್ರೂ ಹಾಳಾಗೋ ಕತ್ತೆಕಾಯಿ. ಹೋಗ್ಲಿ, ಸೀಸ್ ಮಾಡಿದಾಳಲ್ಲ ನನ್ನ ಲಾರಿನ, ಎಲ್ಲಿಟ್ಟಿದ್ದಾಳೆ ಅಂತಲ್ಲಾದ್ರೂ ಗೊತ್ತಿದೆಯಾ? ಗೊತ್ತಿಲ್ಲ ಸರ್. ಬುದ್ಧಿ ಇರೋ ಪೊಲೀಸ್ ಆಫೀಸರ್ ಆಗಿದ್ರೆ ಗೊತ್ತಿರೋದು. ನೀನ್ ಬೆಳಿಗ್ಗೆ ಎದ್ದು ನನ್ನ ಹಿಂದೆ ಮುಂದೆ ತಿರುಗ್ತಾ ಇದ್ರೆ ಏನ್ ಗೊತ್ತಾಗುತ್ತೆ? ಅಷ್ಟು ಸುಲಭವಾದ ನಾಯಿಗಳು ಬಾಯಿ ಬಿಡಲ್ಲ ಮೇಡಮ್. ಬಾಯಿ ಬಿಡಿಸೋದ್ ಹೇಗೆ ಅಂತ ನನಗ್ ಚೆನ್ನಾಗ್ ಗೊತ್ತು. ಅವ್ರಿಗೆ ಅನ್ನ ನೀರು ಏನು ಕೊಡ್ಬೇಡಿ. ಇವತ್ತಲ್ಲ ನಾಳೆ ಆ ಸದಾಶಿವನ್ ಅರೆಸ್ಟ್ ಮಾಡಿ ಗಲ್ಲಿಗೇರಿಸಿ ನನ್ನ ಸೇಡ್ ತೀರಿಸ್ಕೊಳ್ತೀನಿ. ಪಾಪು ಅಲ್ಲಮ್ಮ, ರಸ್ತೆ ಕ್ರಾಸ್ ಮಾಡ್ಬೇಕಾದ್ರೆ ಆ ಕಡೆ ಕಡೆ ನೋಡ್ಕೊಂಡ್ ಬರ್ಬಾರ್ದಾ? ಸಡನ್ ಆಗಿ ವೆಹಿಕಲ್ಸ್ ಬಂದ್ರೆ ಏನ್ ಮಾಡ್ತೀಯಾ? ರಾಶ್ ಆಗಿ ಡ್ರೈವ್ ಮಾಡಿ ನಂಗೆ ದಬಾಯಿಸ್ತೀರಾ? ನಮ್ಮ ಆಂಟಿನ ಪೊಲೀಸ್. ಓಹೋ, ಅದಕ್ಕೆ ಇಷ್ಟೊಂದ್ ಮಾತಾಡ್ತಿದ್ಯಾ? ಬಾ ಸ್ಕೂಲ್ ಹತ್ರ ಬಿಡ್ತೀನಿ. ಪೊಲೀಸ್ ಜೀಪ್ ಇರೋದು ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡೋರ್ಗೆ, ನಮ್ಮಂತನವ್ರನ್ನ ಕರ್ಕೊಂಡು ಹೋಗಲ್ಲ. ಬನ್ನಿ, ನಿಮ್ಮನ್ ಕಾಲೇಜ್ ಹತ್ರ ಬಿಟ್ಟು ಹೋಗ್ತೀನಿ. ನೋ ನೋ, ಪೊಲೀಸ್ ವೆಹಿಕಲ್ ಇರೋದು ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡೋರ್ಗೆ, ಅವ್ರನ್ನ ಮದ್ವೆ ಮಾಡ್ಕೊಂಡವ್ರಿಗಲ್ಲ. ಪೊಲೀಸ್ ಜೀಪ್ ಇರೋದು ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡೋರ್ಗೆ. ಪೊಲೀಸ್ ವೆಹಿಕಲ್ ಇರೋದು ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡೋರ್ಗೆ. ಪೊಲೀಸ್ ಜೀಪ್ ಇರೋದು ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡೋರ್ಗೆ. ಅಮ್ಮ ಬನ್ನಿಮ್ಮ, ಒಳಗ್ ಬನ್ನಿ ಬನ್ನಿ, ಕೂತ್ಕೊಳ್ಳಿ, ಸ್ವಲ್ಪ ಕಾಫಿ ತರ್ತೀನಿ. ಕಮಲಾ, ನಾನೊಂದ್ ಮಾತು ಕೇಳ್ತೀನಿ, ನಿಜ ಹೇಳ್ತೀಯಾ? ನಿಮ್ ಹತ್ರ ಯಾವತ್ತು ಸುಳ್ಳು ಹೇಳಿದ್ದೀನಿ? ಸುಳ್ಳು ಹೇಳಲ್ಲ ಅಂತ ಭಾಷೆ ಕೊಡು. ಇದೆಲ್ಲ ಯಾಕಮ್ಮ, ನನ್ ಮೇಲೆ ನಿಮಗ್ ನಂಬಿಕೆ ಇಲ್ವಾ? ಕಮಲಾ, ನನ್ ಮಗು ನಿಜವಾಗ್ಲೂ ಸತ್ತೋಯ್ತಾ? ನನ್ ಕುಡಿ ಸತ್ತಿಲ್ಲ, ನನಗ್ ಗೊತ್ತಿಲ್ಲದೆ ಇನ್ನೊಬ್ರು ಆಶ್ರಯದಲ್ಲಿ ಬೆಳೀತಾ ಇದೆ ಅಂತ ಹೆತ್ತು ಕರುಳು ಹೇಳ್ತಾ ಇದೆ. ಹೇಳು ಕಮಲಾ, ನನ್ ಮಗು ಎಲ್ಲಿ? ನಿನ್ನ ನನ್ ಕೈ ಕೆಳಗ್ ದುಡಿಯೋ ಕಾನ್ಸ್ಟೇಬಲ್ ಅಂತ ತಿಳ್ಕೊಂಡಿಲ್ಲ, ನನ್ ತಾಯಿ ಅಂತ ತಿಳ್ಕೊಂಡಿದ್ದೀನಿ, ಹಿತೈಷಿ ಅಂತ ಭಾವಿಸಿದ್ದೀನಿ. ಹೇಳು ಕಮಲಾ, ಹೇಳು. ಅದೇ ನನ್ ಮಗು ಸತ್ತೋಯ್ತು ಅಂತ ಮಾತ್ರ ಹೇಳ್ಬೇಡ. ಇಲ್ಲಮ್ಮ, ನಿಮ್ ಮಗು ಸತ್ತಿಲ್ಲ. ನನ್ ಮಗು ಬದುಕಿದ್ಯಾ? ಎಲ್ಲಿ ಕಮಲಾ, ಎಲ್ಲಿ? ತೋರ್ಸು ತೋರ್ಸು ಕಮಲಾ. ಏನ್ ಮಾಡ್ತಾ ಇದೆ ನನ್ ಜಾಣಮರಿ? ಬರೀತಾ ಇದ್ದೆ.
ಬರೀತಾ ಇದ್ಯಾ ಜಾಣ. ಅಮ್ಮ ನೆನ್ನೆ ನಿನ್ಗೊಬ್ಬ ಇನ್ಸ್ಪೆಕ್ಟರ್ ಆಕ್ಸಿಡೆಂಟ್ ಮಾಡಿದಲ್ವಾ? ಹೌದು ಆಂಟಿ, ನಾನು ಅವ್ರಿಗೆ ಚೆನ್ನಾಗಿ ದಬಾಯಿಸ್ಬಿಟ್ಟೆ. ದೊಡ್ಡವ್ರಿಗೆ ದಬಾಯಿಸೋದು ತಪ್ಪಲ್ವಾ ಅಮ್ಮ? ಅವ್ರು ಮಾಡಿದ ತಪ್ಪಾದ್ರೆ ನಾವ್ಯಾಕೆ ದಬಾಯಿಸ್ಬಾರ್ದು? ಅಮ್ಮ ತುಂಟಿ, ನೀನ್ ಅವ್ರಿಗೆ ದಬಾಯಿಸಿದ್ರು ಕೂಡ ಅವರೇ ಕಣಮ್ಮ ನಿನ್ನಮ್ಮ. ಅವ್ರು ನಮ್ಮಮ್ಮನ? ಹೌದು ಪಾಪು, ಅವರೇ ನಿಮ್ಮಮ್ಮ. ನಾನ್ ನಿನ್ಗೆ ಯಾವಾಗ್ಲೂ ಹೇಳ್ತಿರ್ಲಿಲ್ವಾ ನಿಮ್ಮಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಅಂತ? ಈಗ ಅವರೇ ಬಂದಿದಾರಮ್ಮ, ಅಲ್ಲಿ ನೋಡು ಬರ್ತಾ ಇದಾರಲ್ಲ, ಅವರೇ ನಿಮ್ಮಮ್ಮ. ದಬಾಯಿಸ್ಬಿಟ್ಟೆ. ಪರವಾಗಿಲ್ಲ, ನನ್ಗೆ ಕೋಪ ಇಲ್ಲ. ನಿನ್ನಿಂದ ಮಗುನ ದೂರ ಮಾಡ್ಬೇಕು ಅಂತ ನಾನು ಹೀಗ್ ಮಾಡ್ಲಿಲ್ಲಮ್ಮ. ಚಂಡಾಲ ಸದಾಶಿವನ ಕೈಗೆ ಸಿಕ್ಕಿ ಮಗು ಎಲ್ಲಿ ಬಲಿಯಾಗ್ಬಿಡ್ತು ಅಂತ ನಾನೇ ಬಚ್ಚಿಟ್ಟಿದ್ದೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿಮ್ಮ. ಕ್ಷಮಿಸುವಂತ ತಪ್ಪು ನೀನೇನು ಮಾಡಿಲ್ಲ ಕಮಲ, ಉಪಕಾರನೇ ಮಾಡಿದ್ಯಾ. ಮಮ್ಮಿ ನೀನ್ ನಾಳೆ ನಮ್ ಸ್ಕೂಲ್ ಬರ್ಬೇಕು. ಯಾಕೆ? ಸ್ಕೂಲಲ್ಲಿ ಒಂದ್ ಫಂಕ್ಷನ್ ಇಟ್ಕೊಂಡಿದ್ದಾರೆ. ಬರ್ತೀನಿ. ಹಾಗೂ ನಮ್ಮ ಪೋಷಕರೇ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚಾಚಾನೆಯರು ಹೇಳಿದ್ದಾರೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ನಮ್ಮ ದೇಶದ ಹಲವಾರು ಮಕ್ಕಳು ಸಾಧಿಸಿ ತೋರಿಸಿದ್ದಾರೆ. ಯಾರಾದರೂ ಆಪತ್ತಿನಲ್ಲಿದ್ರೆ ತಮ್ಮ ಜೀವದ ಹಂಗನ್ನು ತೊರೆದು ಅವರ ಜೀವನ ಕಾಪಾಡಿದ್ದಾರೆ. ಇಂಥ ವೀರ ಶೂರ ಮಕ್ಕಳನ್ನ ಇಡೀ ದೇಶಕ್ಕೆ ಪರಿಚಯ ಮಾಡಿಕೊಡಬೇಕು ಅಂತ ನಮ್ಮ ಶಾಲೆ ವತಿಯಿಂದ ಪ್ರತಿ ವರ್ಷ ಇಂಥ ಸಮಾರಂಭ ನಡೆಸ್ಕೊಂಡು ಬರ್ತಾ ಇರೋದು. ನಿಮ್ಗೆಲ್ಲರಿಗೂ ಗೊತ್ತಿರೋದ ವಿಷಯನೇ. ಈ ವರ್ಷದ ವಿಶೇಷ ಅಂದ್ರೆ ನಮ್ಮ ಶಾಲೆಯ ಮಗುವಾದ ಕುಮಾರಿ ರಜನಿ ಈ ಪ್ರಶಸ್ತಿನ ಪಡೆದಾಳೆ ಅಂತ ಹೇಳೋಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಈ ಬಾಲಕಿಗೆ ನಗರದ ಗಣ್ಯ ವ್ಯಕ್ತಿಗಳು, ಮಹಾದಾನಿಗಳು ಆದಂತ ಶ್ರೀಯುತ ಸದಾಶಿವರಾಯರು ತಮ್ಮ ಅಮೃತಸ್ಯದಿಂದ ಪ್ರಶಸ್ತಿಯನ್ನ ದಯಪಾಲಿಸಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರನ್ನ ಕೇಳ್ಕೊತಾ ಇದ್ದೀನಿ. ಬೇಡಿ. ಯಾಕಮ್ಮ? ನಮ್ಮಅಮ್ಮ ಹಾಕಿದ್ರೆ ಮಾತ್ರ ಹಾಕಿಸ್ಕೊಳ್ಳೋದು. ಯಾಕೆ? ನಾನು ಹಾಕಿದ್ರೆ ನಿನ್ಗೆ ಇಷ್ಟ ಆಗೋದಿಲ್ವಾ? ಸರಿ, ನಿಮ್ಮಅಮ್ಮ ಬಂದಿದಾರಾ? ಸರಿ ಹೋಗಿ ಕರಿಯಮ್ಮ. ಅಮ್ಮ ಅವನಿಗೆ ಇದು ನಿಮ್ ಮಗು ಅಂತ ಗೊತ್ತಾಗೋದ್ ಬೇಡ, ನಾನ್ ನೋಡ್ಕೊಳ್ತೀನಿ, ನೀವು ಸುಮ್ಮನೆ ಇದ್ಬಿಡಿ. ಬಾಮ್ಮ ನೀನೇ ಹಾಕು. ಏ, ಯಾರನ್ನ ಅಮ್ಮ ಅಂತ ಕರಿತಾ ಇದೀಯಾ? ಯಾರನ್ನ ಅಮ್ಮ ಅಂತ ಕರೆದು ಬಿಟ್ರೆ ಬಂದ್ಬಿಡ್ಬೇಕಾ? ಹೋಗ ಅಮ್ಮ. ಅಮ್ಮ ಬಾಮ್ಮ ನೀನೇ ತಾನೇ ನಮ್ಮಅಮ್ಮ. ಬಾಮ್ಮ ಬಾಮ್ಮ. ಏ, ಒಂದ್ಸಲ ಹೇಳಿದ್ರೆ ಗೊತ್ತಾಗಲ್ಲ, ಅಮ್ಮ ಅಂತ ಅಮ್ಮ ಹೋಗೋ. ಯಾಕೆ ನಿಮ್ ತಾಯಿ ಬರೋದಿಲ್ಲ ಅಂತ ಅಂದ್ರ? ಕೆಲವು ತಾಯಂದ್ರು ಮಕ್ಕಳ ಹೆರ್ತರಿಯೇ ಹೊರತು ಪ್ರೀತಿ ಮಮತೆ ಅನ್ನೋದೇ ಇರೋದಿಲ್ಲ. ಇನ್ನು ಕೆಲವರು ಬೇರೆಯವ್ರಿಗೆ ಗೊತ್ತಾಗಬಾರ್ದು ಅಂತ ಬೇರೆ ಕಡೆ ಮುಚ್ಚಿಟ್ಟು ಸಾಕ್ತಾರೆ. ತುಂಬಾ ಚೆನ್ನಾಗಿ ಆಡ್ತೀಯ, ಮನೆ ಹೋಗಮ್ಮ. ಇವತ್ತು ನನ್ಗೆ ಬೇಕಾದಷ್ಟು ಕೆಲಸ ಆಯ್ತು, ಮುಖ್ಯವಾಗಿ ಒಂದು ಮೀಟಿಂಗ್ ಹೋಗ್ಬೇಕಾಗಿತ್ತು, ಅದೆಲ್ಲ ಬಿಟ್ಟು ಅರ್ಜೆಂಟ್ ಆಗಿ ಬರೋಕೆ ಹೇಳಿದ್ರಂತಲ್ಲ ಯಾಕೆ ಹೇಳ್ತೀನಿ? ನಿಮ್ಮನೆಯಲ್ಲಿ ಬದುಕ್ತಾ ಇರೋ ನಾನು, ನಾನ್ ತಿಂತಿರೋ ತುತ್ತುತ್ತಿಗೂ ನಿಮ್ ಮೆಸೇಜ್ ಹೇಳ್ಕೊಂಡು ಊಟ ಮಾಡ್ತಾ ಇದ್ದೀನಿ. ನೀವು ಕಾಲಲ್ಲಿ ತೋರಿಸಿದ್ದನ್ನ ಕೈಯಲ್ಲಿ ಮಾಡ್ತೀನಿ, ನನ್ನಿಂದ ಏನಾಗ್ಬೇಕಾಗಿದೆ ಹೇಳಿ. ಹೇಳ್ತೀನಿ ಹೇಳ್ತೀನಿ. ಸಿಮ್ಗೆ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ನಿಮ್ ಒಳಗುಟ್ಟೆ ನನಗೆ ಅರ್ಥವಾಗ್ತಿಲ್ಲ ದಣಿ. ಹೇಳ್ತೀನಿ
ದುರ್ಗಾದೇವಿಯ ಸರ್ಪಕಾವಲಿಂದ ಈ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ವಿಗ್ರಹಗಳನ್ನ ಸಾಕ್ಸಕ್ ಆಗೋದಿಲ್ಲ ಅಂತ ಈ ಬಲರಾಮ ಹೇಳ್ತಿದ್ದಾನೆ. ನಾನೇನ್ ಮಾಡ್ತಾ ಇದ್ದೀನಿ, ಎಲ್ಲಿ ಸಿಕ್ಕಾಕೊತ್ತೀನಿ ಅಂತ ರಣಹದ್ದನಾಗಿ ಕಾಯ್ತಾ ಇದ್ದಾಳೆ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಒಂದು ಉಪಾಯ ಹೇಳ್ತೀನಿ ಕೇಳಿ. ಲಾರಿ ಮೇಲೆ ಹೆಣ ಇಟ್ಟು ಮೆರವಣಿಗೆ ನೆಪದಲ್ಲಿ ಸಾಗಿಸಿದ್ರೆ ಆಯ್ತು. ನಿನ್ನ ಬುದ್ಧಿ ಆ ಬ್ರಹ್ಮನಿಗೂ ಇಲ್ಲ ಬಸವಯ್ಯ. ಒಳ್ಳೆ ಉಪಾಯನೇ ಹೇಳಿದೆ ಸರ್. ವಿಗ್ರಹ ಸಾಕ್ಸೋದಕ್ಕೆ ಹೆಣ ತರಿಸ್ಲಾ? ಸಾಮಾನ್ಯ ಹೆಣ ಬೇಡವೋ, ಯಾವ್ದಾದ್ರೂ ಗಣ್ಯ ವ್ಯಕ್ತಿ ಹೆಣ ಬೇಕು. ಗಣ್ಯ ವ್ಯಕ್ತಿ ಅದ್ ಸ್ವಲ್ಪ ಕಷ್ಟ ದಾಣಿ. ಅವರು ಅಷ್ಟು ಸುಲಭವಾಗಿ ಸಾಯೋಲ್ಲ. ಯಾರಾದ್ರೂ ಬಾಂಬ್ ಆಗಿ ಸಾಯಿಸಬೇಕು, ಇಲ್ಲ ಶೂಟ್ ಮಾಡಬೇಕು. ಏನ್ ಹೇಳೋದು ಸರಿ, ಆಗ್ಲೇ ಸಾಯೋದು. ಅದಕ್ ತಕ್ಕ ಹೆಣ ನೀನೇ. ತಮಾಷೆ ಮಾಡ್ಬೇಡಿ ದಣಿ. ನೀವೇ ನನ್ನ ಸೀಟ್ ಮೇಲೆ ಕೂರಿಸಿ ನನ್ನೇ ಕೊಲ್ಲದ? ನಿನ್ನ ಅಧಿಕಾರದಲ್ಲಿ ಕೂರಿಸಿದ್ದು ನನ್ನ ಲಾಭಕ್ಕೆ. ದಣಿ ದಣಿ ಅಂತ ಯಾಕೋ ಪಡ್ಕೋತಾ ಇದೀಯ? ರಾಮ ರಾಮ ಅಂತಲ್ಲ ಅದು ಅಂದ್ಕೋ, ನೋವಿಲ್ದಂಗ್ ಸಾಯ್ಬಹುದು. ಕೆಳಗಿಳಿಸಿ ಪೆಟ್ಟಿಗೆ ನಾವ್ ಹೆಂಗ್ ಹಾಕ್ರೋ? ಕ್ವಿಕ್, ಬೇಗ ಕ್ವಿಕ್. ಬಲರಾಮ, ಹೆಣನ ಮೈಸೂರಿಗೆ ತಗೊಂಡೋಗು. ನಿಮ್ಮ ಪ್ಲಾನ್ಗಳೆಲ್ಲ ತಲೆಕೆಳಗಾಯ್ತು ಅಂತ ಆಶ್ಚರ್ಯನಾ? ಒಬ್ಬ ಪೊಲೀಸ್ ಆಫೀಸರ್ ಆಗಿ ಇಂಥ ಸಮಾಜ ಘಾತಕರ ಜೊತೆ ಸೇರ್ಕೊಂಡು ಒಬ್ಬ ಗಣ್ಯ ವ್ಯಕ್ತಿನ ಕೊಂದು ಕಳ್ಳಮಾಲ್ ಸಾಗಿಸೋದಿಕ್ಕೆ ಸುಲಭ ದಾರಿ ಅಂತ ತಿಳ್ಕೊಂಡ್ರ? ಕಳ್ಳಮಾಲ್ ಸಾಗಿಸ್ಬೇಕಾಗಿತ್ತು, ಅದಕ್ಕೆ ನಿನ್ನ ಕಣ್ಣು ಮುಂದೇನೆ ನಿನ್ ರಿವಾಲ್ವಾರ್ ಇಂದಾನೆ ಗೃಹ ಮಂತ್ರಿಗಳನ್ನ ಕೊಂದೆ. ಹೆಣನ ಮೆರವಣಿಗೆ ಮಾಡಿಸಿದ್ರೆ ಯಾರಿಗೂ ಅನುಮಾನ ಬರೋದಿಲ್ಲ, ನನ್ನ ಕಣ್ಣಿಗೂ ಬೀಳೋದಿಲ್ಲ ಅಂತ ರೌಡಿಗಳಿಗೆ ಎಂಎಲ್ಎ ವೇಷ ಹಾಕಿಸ್ತೆ. ಅವರೆಲ್ಲ ಈಗ ಕಂಬಿ ಎಳಿಸ್ತಾ ಇದ್ದಾರೆ. ಇವರೆಲ್ಲ ನನ್ನ ಬೆಟಾಲಿಯನ್. ದಿಸ್ ಇಸ್ ಕೋರ್ಟ್ ಆರ್ಡರ್, ಸೊ ಯು ಆರ್ ಅಂಡರ್ ಅರೆಸ್ಟ್. ವೀರಪ್ಪ, ಮಿನಿಸ್ಟರ್ ಬಾಡಿನ ಸಾಕ್ಸು. ನಿಂತ್ಕೋ. ನೀನು ಬೆಂಕಿ ಜೊತೆ ಸರಸ ಆಡ್ತಿದ್ದೀಯ, ಅದ್ರ ಜೊತೆ ಸರಸ ಆಡಿದ್ರೆ ಏನಾಗುತ್ತೆ ಅಂತ ಗೊತ್ತಾ? ನಿನ್ ಹಿತವಚನ ಕೇಳೋಕ್ ಹಿಡ್ಕೊಂಡ್ ಬಂದು ಒಳಗಡೆ ಹಾಕಿಲ್ವೋ ಕುನ್ನಿ? ಬೆಂಕಿಗೆ ನೀರ್ ಹಾಕಿ ಹೇಗ್ ಆರಿಸ್ಬೇಕು ಅಂತ ನನಗ್ ಗೊತ್ತು. ಕುತ್ತಿಗೆಗೆ ಹಗ್ಗ ಬೀಳೋ ತನಕ ಕಂಬಿ ಎಣಿಸ್ತಾ ಕೂತಿರು. ಎಣಿಸ್ತೀನಿ ಎಣಿಸ್ತೀನಿ, ಕಂಬಿನಲ್ಲ. ಮುಂದಿನ ಕೊಲೆ ಎಷ್ಟನೇದು ಅಂತ Oh, my God.
ನನ್ನ ತಿಳ್ಕೊಡಿಕೊಂಡು ಬದುಕಿದೆ. ನನ್ನ ದೂರ ಮಾಡಬೇಡ, ನನಗೆ ತೋರ್ಸು ತೋರ್ಸು ಅಂದ್ರಲ್ಲ ನೋಡಿ ಮಾ ನೋಡಿ. ಪಾಪು ಶಿವ ಎಲ್ಲೇ ಇದ್ರು ಇವತ್ತು ಅವನಿಗೊಂದು ಗಟ್ಟಿ ಕಾಣಿಸ್ಬಿಡ್ತೀನಿ. ಚಾಮುಂಡೇಶ್ವರಿ ಮೆರವಣಿಗೆ ಹೊರಡಿಸಿ ದೇವಿ ಕೈಯಲ್ಲಿ ಚಿನ್ನದ ಕತ್ತೆ ಕೊಡ್ತೀನಂತ ಹರಕೆ ಹೊತ್ತಿದ್ದಾನಂತೆ, ಅವನು ಅಲ್ಲಿದ್ದಾನಮ್ಮ. ಸ್ವಾಮಿ ಮುಹೂರ್ತ ಮೀರ್ತಾ ಇದೆ, ಮಂಗಳಾರತಿ ಮಾಡಿ ಚಿನ್ನದ ಕತ್ತಿನ ದೇವರ ಕೈ ಕೊಡೋಣವೇ. ಅಭಿಷೇಕಕ್ಕೆ ಒಂದು ಪದಾರ್ಥ ಬರಬೇಕಾಗಿದೆ, ಸ್ವಲ್ಪ ಇರಿ. ಎಲ್ಲ ತಂದಿದ್ದೀನಲ್ಲ ಸ್ವಾಮಿ. ನೀವು ಕಡ್ಡಿ ಕರ್ಪೂರ ಎಲ್ಲ ತಂದಿದ್ದೀರಾ, ಆದ್ರೆ ರಕ್ತ ಬೇಕು. ಈ ಚಿನ್ನದ ಕತ್ತಿನ ದೇವಿ ಕೈ ಕೊಡೋದಕ್ ಮುಂಚೆ ಅದನ್ನ ರಕ್ತದಲ್ಲಿ ಅದ್ದಿ ಪರಿಶುದ್ಧತೆ ಮಾಡ್ಕೊಡ್ತೀನಿ ಅಂತ ದೇವಿ ಮುಂದೆ ಹರಕೆ ಓತಿದ್ದೀನಿ. ಸರ್ ರಕ್ತ ಯಾರ್ದು? ಇನ್ಸ್ಪೆಕ್ಟರ್ ದುರ್ಗಾದು. ಅವಳು ಕಾಟ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ, ನನ್ನ ನೆಮ್ಮದಿಗೆ ಭಂಗ ತಂದಿದ್ದಾಳೆ. ಅವಳು ಇಲ್ಲೇ ಬಲಿ ಕೊಡ್ತಿದ್ದೆ, ಕಾನೂನು ನನಗೆ ಲೆಕ್ಕ ಇಲ್ಲ, ಆದ್ರೆ ಸಾರ್ವಜನಿಕರ ಎದುರಿಗೆ ಚಚ್ಚೆ ಎಲ್ಲಾದ್ರೂ ಉಂಟೆ. ಅದಕ್ಕೆ ಕಾಳಿಂಗನಿಗೆ ಅವಳು ಕತ್ತನ್ನು ಕತ್ತರಿಸಿ ರಕ್ತ ತಗೊಂಡ್ ಬಾ ಅಂತ ಹೇಳಿದ್ದೀನಿ.
ಶೂಟ್ ಮಾಡಿ. ದುರ್ಗಾ ಸ್ಟಾಪ್, ದುರ್ಗಾ ಪರವೇಣ. ಹಾಳು ಮಾಡಿದ್ದಲ್ಲದೆ ಸಾವಿರಾರು ಜನರ ಸಮಾಧಿಯ ಮೇಲೆ ಸುಖದ ಸೌಧ ಕಟ್ಟಿ ಅಟ್ಟಹಾಸದಿಂದ ಮೆರೀತಾ ಇರೋ ನೀನು ಇನ್ನು ಬದುಕಿರಬಾರದು.